ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ರಾಬರ್ಟ್ ಸಿನಿಮಾ ರಿಲೀಸ್ ಆಗಿ ಸುಮಾರು 7 ತಿಂಗಳು ಕಳೆದಿದೆ. ಅವರ ನೆಕ್ಸ್ಟ್ ಸಿನಿಮಾ ಅಂತಲೇ ಕರೀತಾ ಇದ್ದ ರಾಜವೀರ ಮದಕರಿ ನಾಯಕಿ ಸಿನಿಮಾ ಕೋವಿಡ್ ಸಲುವಾಗಿ ಪೋಸ್ಟ್ಪೋನ್ ಆಗಿತ್ತು. ನಂತರ ಡಿಬಾಸ್ ಅವರ ಮುಂದಿನ ಸಿನಿಮಾ ಯಾವುದು ಅಂತ ತುಂಬ ಕನ್ಫ್ಯೂಷನ್ಸ್ ಇತ್ತು. ನಂತರ ಯಜಮಾನ ಸಿನಿಮಾದ ಹಿಟ್ ಕಾಂಬಿನೇಷನ್ ವಿ ಹರಿಕೃಷ್ಣ ಮತ್ತು ದರ್ಶನ್ ಅವರ ಮತ್ತೊಂದು ಸಿನಿಮಾವನ್ನು ಯಜಮಾನ ಪ್ರೊಡ್ಯೂಸರ್ ಶೈಲಜಾ ನಾಗ್ ಅವರೇ ಪ್ರೊಡ್ಯೂಸ್ ಮಾಡ್ತಿರೋದಾಗಿ ಅನೌನ್ಸ್ ಆಗಿತ್ತು. ಆದರೆ ಆ ಸಿನಿಮಾದ ಟೈಟಲ್ ಇನ್ನೂ ಅನೌನ್ಸ್ ಆಗಿರಲಿಲ್ಲ. ದರ್ಶನ್ ಅವರ ಈ 55ನೇ ಸಿನಿಮಾ ಬಗ್ಗೆ ಇವತ್ತು ಅಫಿಷಿಯಲ್ ಆಗಿ ಒಂದು ಅನೌನ್ಸ್ಮೆಂಟ್ ಬಂದಿದೆ. ಅದೇನು ಅಂತ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನಮ್ಮ ಕನ್ನಡ ಫಿಲ್ಮಾಲಜಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ರಾಬರ್ಟ್ ಸಿನಿಮಾ ಕರೆಕ್ಟಾಗಿ 100% ಆಕ್ಯುಪೆನ್ಸಿಯಲ್ಲಿ ರಿಲೀಸ್ ಆಗಿ ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆ ಕಲೆಕ್ಷನ್ ಮಾಡಿತ್ತು. ಅವರ ಮುಂದಿನ ಸಿನಿಮಾ ರಾಜವೀರ ಮದಕರಿ ನಾಯಕ ಸಿನಿಮಾ ಮೇಲಿನ ಕ್ರೇಜ್ ಜಾಸ್ತಿ ಆಗಿತ್ತು. ಆದರೆ ಕೋವಿಡ್ ಸಲುವಾಗಿ ಆ ಸಿನಿಮಾ ಪೋಸ್ಟ್ಪೋನ್ ಆಗೋಯಿತು. ಹಾಗಾಗಿ ಅವರು ನೆಕ್ಸ್ಟ್ ಸಿನಿಮಾಗೆ ವಿ ಹರಿಕೃಷ್ಣ ಡೈರೆಕ್ಟರ್ ಮತ್ತು ಶೈಲಜಾ ನಾಗ್ ಅವರು ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಈ ಸಿನಿಮಾದ ಟೈಟಲ್ ಮತ್ತು ಫಸ್ಟ್ ಲುಕ್ ಗಣೇಶ ಚತುರ್ಥಿ ಹಬ್ಬದಿಂದ ರಿಲೀಸ್ ಆಗ್ತಾ ಇದೆ. ಚಿಕ್ಕದಾಗಿ ಒಂದು ಮೋಷನ್ ಪೋಸ್ಟರ್ ಅಥವಾ ಗ್ಲಿಮ್ಸ್ ವಿಡಿಯೋ ರಿಲೀಸ್ ಮಾಡೋ ಸಾಧ್ಯತೆ ಇದೆ. ಇನ್ನು ಈಗಾಗಲೇ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಏನು ಟೈಟಲ್ ಇರ್ಬೋದು ಅಂತ ತಮ್ಮ ತಮ್ಮ ಒಪಿನಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ. ಮತ್ತು ಈ ಹೊಸ ಸಿನಿಮಾ ಅನೌನ್ಸ್ ಮಾಡಿರೋ ಪೋಸ್ಟರ್ನಲ್ಲಿ ನಟ ದರ್ಶನ್ ಅವರ ಬೈಸೆಪ್ಸ್ನ ನೋಡ್ಬೋದು. ಹಾಗಾಗಿ ಇವರ ಪಾತ್ರ ಏನಿರಬಹುದು ಅಂತ ದರ್ಶನ್ ಅವರ ಪಾತ್ರದ ಬಗ್ಗೆನೂ ಚರ್ಚೆ ಮಾಡ್ತಿದ್ದಾರೆ. ಗಣೇಶ್ ಚತುರ್ಥಿಗೆ ಡಿಬಾಸ್ ಅವರ 55ನೇ ಸಿನಿಮಾದ ಬರೀ ಪೋಸ್ಟರ್ ಅಷ್ಟೇ ರಿಲೀಸ್ ಮಾಡ್ತಾರೋ ಅಥವಾ ಚಿಕ್ಕದಾಗಿ ಒಂದು ಮೋಷನ್ ಪೋಸ್ಟರ್ ಗ್ಲಿಮ್ಸ್ ವಿಡಿಯೋ ಏನಾದರೂ ಬರುತ್ತಾ ಅಂತ ವೇಟ್ ಮಾಡಿ ನೋಡೋಣ. ನೀವೇನಾದರೂ ಈ ಹೊಸ ಸಿನಿಮಾಗೆ ಕಾಯ್ತಾ ಇದ್ರೆ D55 ಅಂತ ಕಮೆಂಟ್ ಮಾಡಿ.